सिंगल ओनर गाड़ी सिंगल ओनर गाड़ी सिंगल ओनर सिंगल ओनर पेट्रोल वेरियंट गाड़ी सिंगल ओनर गाड़ी बरी वूवर लक्ष के गाड़ी को 325 हेल्ता स्वल्प कमी आगते सर VLX मॉडल वेरियंट डीजल अप टू डेट रिकॉर्डेड समेत डेलीवरी बेकार होम डेलीवरी समेत सो हेलो गाइस नानु निम्म सुनील नानिव तेल बंदिद्दीरि अंद्रे निमगे IND कार्स सो आल्मोस्ट नीवु इंस्टाग्राम फेसबुक यूट्यूब अल्ल इवरु रिव्यूस नोड्रे एल्ल आल्मोस्ट लाइक 5-5 इदे अन्नबहुदु सो अदु ओंदु रेस्पॉन्ड आगिरोदरिंद नानु बंद वीडियो माड्ता इदीनि इवाग नम्म जोते सचिन गौड सर इद्दारे सो नानु वेलकम माड्कोण सचिन सर नमस्कार नमस्कार सर सर हेगिद्दीरा सर चेन्नागिद्दीनि नीवु हेगिद्दीरा सर नानु चेन्नागिद्दीनि सर सर एग्जाक्ट आगि IND कार्स ओंद सति नम्म व्यूअर्स गे लोकेशन हेळि सर एग्जाक्ट आगि IND कार्स बंदु बन्नेरघट्टा मेन रोड अल्लि मीनाक्षि माल् बरुत्ते रायल मीनाक्षि माल् बैक साइड अक्षय नगर अंत हेळि बरुत्ते ओके DLF अपार्टमेंट हत्र अक्षय नळि एळे नळि मेन रोड अल्लि बरुत्ते गूगल होगि IND कार्स अंत टाइप माड्रे आराम से लोकेशन सिगुत्ते आराम से लोकेशन हूक आवश्यकता इलाल सो अकस्मा इन गोल डिस्क्रिप्शन कूड़ा लोकेशन हाँ डायरेक्ट लोकेट मोबाइल सो सर आम व्यूवर्स के बजेट स्टार्ट आते सर सर इवतु व्यूवर्स के बजेट बंद नम्बर वूवर लक्षदे फुल मिक्सेस नोड़बू कंप्लीट 40 वेहिकल प्लस हत्र कंप्लीट वारंटी ग्यारंटी समेत को सर सो वारंटी ग्यारंटी एक्स्ट्रा पे मे सर सर ऐन नम हर अडिशनल चार्जेस इंक्लूडेड प्रईसिंग हेल्ती अदरल बरत नानी प्रईसिंग आफर अदिंता क्वालिटी वेहिकल सर्विस हिस्ट्री समेत गाड़ी प्रईसिंग सर्विस हिस्ट्री समेत आराम से सर्विस हिस्ट्री समेत को सर आराम से सर्विस हिस्ट्री समेत गाड़ी तक विथ सर्विस हिस्ट्री समेत वेहिकल्स अवेलेबल सर लोन फेसिलिटी सर सैलरी मिनिमम 30,000 सैलरी इला बैंगलोर स्वंत मन रेंट बरता इला बिजनेस प्रूफ IT रिटर्न सिविल स्कोर चेना लोन प्रोवाइड 2010 अबव बैंगलोर बैंगलोर अंदर डिस्ट्रिक्ट बेरे डिस्ट्रिक्ट सेम आ पेपर 2014 मेले हे बेरे डिस्ट्रिक्ट 2014 अबव इर गाड़ी सेलेक्ट आवे लोन आगोड़े बेरे डिस्ट्रिक्ट लोन आगे सो नोट लोन फेसिलटीबल सो इवेल्स डीटेल्स नोबाला सर आराम से सर सो नम चल इन यार सब्सक्रेबा सब्सक्रेबी सो इवे वेहिकल्स डीटेल्स नोड़ा मुझे टोयोटा कोरोला ऑल्टिस डीटेल्स सर सर इत बंद 2009 मॉडल गाड़ी ओके वेरियंट 90,000 गाड़ी ओडि ओके अप टू डेट शोरूम रिकॉर्डेड समेत गाड़ी इत टॉप एंड वेरियंट वेहिकल सो इंटीरियर फीचर्स इंटीरियर फीचर्स बंद 2 एयर बैग बरते ABS बरते AC बरते इलेक्ट्रिकल सीट बरते नोड़बू प्यूर लेदर सीट बरते इनबिल्ट सिस्टम स्टीयरिंग कंट्रोल ऑटो फोल्ड मिरर कंट्रोल प्रति बरते फुली टॉप एंड वेरिएंट व्हीकल पेट्रोल डीजल सर इत पेट्रोल सर पेट्रोल मैलेज सिटी 12-13 बरते हाईवे 14-16 डिपेंड ड्राइव मेले बरते सो प्राइस एन कोट मारते सर इत प्राइस बंद पेट्रोल वेरिएंट 2009 मॉडल कोरोला ऑल्टिस 9 मॉडल एयर बैग फुल AC पावर स्टीयरिंग 4 पावर विंडो सेंट्रल लॉकिंग मैग व्हील मैग व्हील कंपनी महिंद्रा VLX ಅಲ್ಲಿ ಟಾಪ್ ಎಂಡ್ ಅಲ್ಲಿ ಬರೋದು ಇದು ಗಾಡಿ ಇದು ಬಂದು ಥರ್ಡ್ ಓನರ್ ವೆಹಿಕಲ್ ನಿಮಗೆ ಇನ್ಶೂರೆನ್ಸ್ ಎಲ್ಲಾನು ಅಪ್ ಟು ಡೇಟ್ ಬರುತ್ತೆ ಗಾಡಿ ಇಲ್ಲಿ ಇದು ಪ್ರೈಸ್ ಕೋಟಿಂಗ್ ಸರ್ ಇದು ಸರ್ ಇದನ್ನ ಕೋಟಿಂಗ್ ಬಂದು 395,000 ಹೇಳ್ತಾ ಇರೋದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್ 395,000 ಹೇಳಿ ನಿಮಗೆ ಹೆಚ್ಚು ಕಮ್ಮಿ ಸ್ಕಾರ್ಪಿಯೋ 2009 ಮಾಡೆಲ್ VLX ಮಾಡೆಲ್ ವೇರಿಯಂಟ್ ಡೀಸೆಲ್ ಅಪ್ ಟು ಡೇಟ್ ರೆಕಾರ್ಡೆಡ್ ಸಮೇತ ಸಿಗುತ್ತೆ ಓಕೆ ಗಾಡಿ ಕ್ವಾಲಿಟಿನು ಮೆಕ್ಯಾನಿಕ್ ಸಮೇತ ಬಂದು ಚೆಕ್ ಮಾಡ್ಬಿಟ್ಟು ತಗೊಂಡು ಹೋಗ್ಲಿ ನೋ ಇಶ್ಯೂಸ್ ನೋಡಿ ಅಷ್ಟೊಂದು ಕಾನ್ಫಿಡೆನ್ಸ್ ಹೇಳ್ತಿದ್ದಾರೆ ಬಂದು ಆರಾಮ್ ಸರ್ ಯಾರಿಗಾರ ಇಷ್ಟ ಆಯ್ತು ಅಂದ್ರೆ ತುಂಬಾ ಟೈಮ್ ನಮ್ಮತ್ರ ಆನ್ಲೈನ್ ಅಲ್ಲಿ ಕಸ್ಟಮರ್ಸ್ ಆಗೋದು ತೊಂದ್ರೆ ಅವರು ಬರೋಷ್ಟೊತ್ತಿಗೆ ಆಲ್ರೆಡಿ ಯಾರೋ ಒಬ್ರು ಬಂದಿರ್ತಾರೆ ಅಡ್ವಾನ್ಸ್ ಮಾಡಿ ತಗೊಂಡು ಹೋಗಿರ್ತಾರೆ ಓಕೆ ಈ ಸರಿ ಯಾರಿಗಾರ ಇಷ್ಟ ಆಯ್ತು ಅಂತಂದ್ರೆ ಅವರು ರಿವ್ಯೂ ಮೇಲೆ ಚೆಕ್ ಮಾಡ್ಕೊಂಡು
ಅವರು ಅಡ್ವಾನ್ಸ್ ಮಾಡಿ ಬ್ಲಾಕ್ ಮಾಡ್ಕೊಂಡ್ರೆ ಅವರಿಗೆ ಗಾಡಿನ ಅವೈಲೇಬಲ್ ಕೊಡ್ತೀವಿ. ಓಕೆ ನೋಡಿ ಆನ್ಲೈನ್ ಬ್ಲಾಕಿಂಗ್ ಕೂಡ ನಿಮಗೆ ಆನ್ಲೈನ್ ಬ್ಲಾಕಿಂಗ್ ಕೂಡ ಇದೆ. ಅದರ ಜೊತೆಗೆ ಡೆಲಿವರಿ ಬೇಕಂದ್ರೆ ಹೋಮ್ ಡೆಲಿವರಿ ಸಮೇತ ಇದೆ. ಓಕೆ ಪೇಮೆಂಟ್ ಹಾಕಿದ್ರೆ ಡೆಲಿವರಿ ಹೋಮ್ ಗೆ ಕಳಿಸ್ತೀವಿ. ಓಕೆ ಮನೆಗೆ ಕೂಡ ನಿಮಗೆ ಹೋಮ್ ಡೆಲಿವರಿ ಕೂಡ ಮಾಡ್ಕೊಡ್ತಾರೆ ವೆಹಿಕಲ್ ನ. ಓಕೆ ಸರ್. ಸೋ ಹಾಗೆ ಮುಂದೆ ಒಂದು ವೈಟ್ ಕಲರ್ ಒಂದು ರಾಪಿಡ್ ಇದೆ. ಇದರ ಡಿಟೇಲ್ಸ್ ಸಿ ಸರ್. ಸರ್ ಇದು ಬಂದು 2014 ಮಾಡೆಲ್ ಗಾಡಿ. ಓಕೆ ಸಿಂಗಲ್ ಓನರ್ ಇದು. ಕಂಪನಿ ಟು ಇಂಡಿವಿಜುವಲ್ ಆಗಿದೆ. ಪೆಟ್ರೋಲ್ ಮ್ಯಾನುಯಲ್ ಟ್ರಾನ್ಸ್ಮಿಷನ್ ವೆಹಿಕಲ್. ಎಲಿಗೆನ್ಸ್ ಮಾಡೆಲ್ ಟಾಪ್ ಎಂಡ್ ವೇರಿಯಂಟ್ ಇದು. ಓಕೆ ನಿಮಗೆ ಬ್ಯಾಕ್ ಸೈಡ್ ನಿಮಗೆ ಡಿಫಾಗರ್ ಕೂಡ ಫುಲ್ ಡಿಫಾಗರ್ ಎಬಿಎಸ್ ಏರ್ ಬ್ಯಾಗ್ ಎಸಿ ಪವರ್ ಸ್ಟೀರಿಂಗ್ ಪವರ್ ವಿಂಡೋ ಪ್ಯೂರ್ ಲೆದರ್ ಸೀಟ್ಸ್ ಹಾಕಿದ್ದಾರೆ ಇದರಲ್ಲಿ. ಎಕ್ಸ್ಟ್ರಾ ಅಡಿಷನಲ್ $30,000 ಎಕ್ಸ್ಪೆನ್ಸ್ ಅಂಡ್ ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ ಅಂಡ್ ಸ್ಟೀರಿಂಗ್ ಕಂಟ್ರೋಲ್ಸ್ ಇದೆ. ನಿಮಗೆ ಸ್ಟೀರಿಂಗ್ ಅಡ್ಜಸ್ಟಬಲ್ ಬರುತ್ತೆ ಗಾಡಿ. ಸಿಟಿಲಿ ಬಂದು 14 ಬರುತ್ತೆ. ಹೈವೇ 16-18 ಡಿಪೆಂಡ್ ಡ್ರೈವ್ ಮೇಲೆ ಬರುತ್ತೆ ಗಾಡಿ. ಡೀಸೆಲ್ ಪೆಟ್ರೋಲ್ ಸರ್? ಪೆಟ್ರೋಲ್ ಪ್ಯೂರ್ ಪೆಟ್ರೋಲ್ ವೆಹಿಕಲ್ ಇದು. ಕಂಪ್ಲೀಟ್ ರೆಕಾರ್ಡೆಡ್ ಸಮೇತ ಇದೆ ಗಾಡಿ ಇದು. ಒಂದು ಇದುವರೆಗೂ ಬ್ರೆಸ್ಟ್ ಟಚ್ ಅಪ್ ಸಮೇತ ಆಗಿಲ್ಲ. ನೀವು ನೋಡ್ತಾ ಇರಬಹುದು ಇದು ಡೆಂಟ್ ಇದೆ. ಇದೇ ಡೆಂಟ್ ಗಾಡಿಲಿ ಇರೋದು. ಒಂದು ಬ್ರೆಸ್ಟ್ ಟಚ್ ಅಪ್ ಸಮೇತ ಗಾಡಿ ಆಗಿಲ್ಲ. ಸೊ ಪ್ರೈಸ್ ಕೋಟಿಂಗ್ ಸರ್? ಸರ್ ಇದು ಕೋಟಿಂಗ್ ಬಂದು 525 ಕೋಟಿಂಗ್ ಇರೋದು. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. 14 ಟಾಪ್ ಎಂಡ್ ವೇರಿಯಂಟ್ ಸಿಂಗಲ್ ಓನರ್ ಕಂಪ್ನಿ ಟು ಇಂಡಿವಿಜುವಲ್ ಆಗಿರೋ ಗಾಡಿ. ಓಕೆ ನೋಡಿ ಸಿಂಗಲ್ ಓನರ್ ವೆಹಿಕಲ್ ಕೂಡ. ಸೊ ಆಲ್ಮೋಸ್ಟ್ ಲೈಕ್ ಒಂದು ಒಳ್ಳೆ ಡೀಲ್ ಅನ್ಬೋದು ವೆಹಿಕಲ್ ಗೆ. ಸೊ ಹಾಗೆ ಮುಂದೆ ಇನ್ನೊಂದು ಸ್ಕೋಡಾ ರಾಪಿಡ್ ಇದೆ ವೈಟ್ ಕಲರ್. ಇದು ಸ್ಕೋಡಾ ಲಾರಾ ಅದು. ಓಕೆ ಇದು ಪೆಟ್ರೋಲ್ TSI ಮಾಡೆಲ್ 2012 ಮಾಡೆಲ್ ಸಿಂಗಲ್ ಓನರ್ ಗಾಡಿ. 90,000 ಅಪ್ ಟು ಡೇಟ್ ಶೋರೂಮ್ ಹಿಸ್ಟ್ರಿ ಸಮೇತ ಇದೆ. ಇವತ್ತಿನವರೆಗೂ ರೆಕಾರ್ಡೆಡ್ ಸಮೇತ ಇದೆ. ಇದು ಫುಲ್ಲಿ ಟಾಪ್ ಎಂಡ್ ವೇರಿಯಂಟ್ ಇದು ಗಾಡಿ. ನಿಮ್ಗು ನೋಡಬಹುದು ನಿಮ್ಗೆ ಪ್ಯೂರ್ ಲೆದರ್ ಸೀಟ್ ಇನ್ಬಿಲ್ಟ್ ಸಿಸ್ಟಮ್ ಎಬಿಎಸ್ ಏರ್ ಬ್ಯಾಗ್ ಸ್ಟೇರಿಂಗ್ ಅಡ್ಜಸ್ಟಬಲ್ ಇಂದ ಹಿಡಿದು ಪ್ರತಿ ಒಂದು ಇದೆ. ನೀವು ಟೈರ್ ಕಂಡೀಷನ್ ನೋಡಬಹುದು. 80% ಟೈರ್ಸ್ ಇದೆ ಇದರಲ್ಲಿ. ನಿಮ್ಗೆ ಇದು ಪ್ರೈಸ್ ಬಂದು ನಾವು ಫೈನಲ್ ಟು ಫೈನಲ್ 4,95,000 ಮಾಡ್ಕೊಡ್ತಾ ಇದ್ದೀವಿ. 4,95,000 TSI ಪೆಟ್ರೋಲ್ ವೆಹಿಕಲ್ ಪೆಟ್ರೋಲ್ ವೇರಿಯಂಟ್. ಸೊ ನೋಡಬಹುದು ಒಂದು ಒಳ್ಳೆ ಸಿಂಗಲ್ ಓನರ್ ಶೋರೂಮ್ ಇಸ್ಟಿ ಸಮೇತ ನೋಡಿ. ಇದು ಕೂಡ ನಿಮಗೆ ಸಿಂಗಲ್ ಓನರ್ ಅದು ಶೋರೂಮ್ ಇಸ್ಟಿ ಸಮೇತ ಸಿಗ್ತಾ ಇದೆ ಸಮೇತನೆ ಪ್ರೊವೈಡ್ ಕೊಡೋಣ ಸರ್. ಓಕೆ ಸರ್. ಸೊ ನೋಡಬಹುದು ತುಂಬಾನೇ ಸ್ಟಾಕ್ಸ್ ಇದೆ ನಿಮಗೆ ಈ ಕಡೆ. ಕ್ವಿಡ್ ಆಮೇಲೆ ಆ ಕಡೆ ಐಟನ್ ಆಮೇಲೆ i20 ಎಲ್ಲ ಅವೈಲೇಬಲ್ ಇದೆ. ಸೊ ಸುಮ್ಮನೆ ಮೇಲ್ ನೋಟಕ್ಕೆಲ್ಲ ತೋರಿಸ್ತೀನಿ ನಿಮಗೆ. ಸೊ ಡೀಟೇಲ್ಸ್ ಎಲ್ಲ ಕಂಪ್ಲೀಟ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಕೂಡ ನಂಬರ್ ಇರುತ್ತೆ ಮತ್ತೆ ಸ್ಕ್ರೀನ್ ಅಲ್ಲಿ ಕೂಡ ಪಾಪ್ ಅಪ್ ಆಗ್ತಿರುತ್ತೆ. ಸೊ ಮಿಕ್ಕಿ ಡೀಟೇಲ್ಸ್ ಎಲ್ಲ ತಿಳಿಸ್ಕೊಳ್ಳೋಣ ಬನ್ನಿ. ಸರ್ ಕ್ವಿಡ್ ಡೀಟೇಲ್ಸ್ ತಿಳಿಸ್ಕೊಳ್ಳಿ. ಸರ್ ಕ್ವಿಡ್ ಬಂದು 2016 ಮಾಡೆಲ್ ಗಾಡಿ RXL. ಓಕೆ ಸಿಂಗಲ್ ಓನರ್ ಗಾಡಿ. ಬರೀ 40,000 ಓಡಿದೆ ಗಾಡಿ. ಓಕೆ ಇದು ಪ್ರೈಸಿಂಗ್ ಬಂದು 325 ಹೇಳ್ತಾ ಇದ್ದೀವಿ. ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್. ಓಕೆ ಟ್ರಾಫಿಕ್ ಇರೋದ್ರಿಂದ ಇಲ್ಲಿ ವಿಡಿಯೋ ಮಾಡಕ್ ಆಗ್ತಾ ಇಲ್ಲ. ಸ್ವಲ್ಪ ಸ್ಟಾಕ್ ಜಾಸ್ತಿ ಇರೋದ್ರಿಂದ. ಹೌದೌದು. ಡೀಟೇಲ್ಸ್ ಏನಿದ್ರು ನಂಬರ್ ಇರುತ್ತೆ ಅದ್ರಲ್ಲಿ ಕಾಂಟ್ಯಾಕ್ಟ್ ಮಾಡಿ ಕಂಪ್ಲೀಟ್ ಕ್ಯಾಟ್ಲಾಗ್ ಇರುತ್ತೆ ಚೆಕ್ ಮಾಡ್ಕೊಳ್ಳಿ. ಸರ್ i20 ಡೀಟೇಲ್ಸ್? ಸರ್ i20 ಇದು ಬಂದು 2009 ಮಾಡೆಲ್ ಆಸ್ತಾ ಟಾಪ್ ಎಂಡ್ ಪೆಟ್ರೋಲ್ ವೇರಿಯಂಟ್ ಮ್ಯಾನುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್. ಇದು ಪ್ರೈಸ್ ಬಂದು 3,10,000 ಹೇಳ್ತಾ ಇದೀನಿ. ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್. ಓಕೆ ಸರ್. ಸೊ ಹಾಗೆ ಇನ್ನೊಂದು ಹೋಂಡಾ ಸಿಟಿ ZX ಇದೆ. ಇದು ಸರ್ ಇದು ಚವರ್ಲೈಟ್ ಆವಿಯೋ ಇದು. ಓಕೆ ಓಕೆ ಚವರ್ಲೈಟ್ ಆವಿಯೋ 2006 ಫ್ರೆಶ್ FC ಬರುತ್ತೆ. ಪೆಟ್ರೋಲ್ ಇಂಜಿನ್ ಗಾಡಿ. 1.5 ಲಕ್ಷಕ್ಕೆ ಗಾಡಿ ಕೊಡ್ತೀನಿ ನೋಡಿ. 1.5 ಲಕ್ಷಕ್ಕೆಲ್ಲ ನಿಮಗೆ ಫೈನಲ್ ಮಾಡ್ಕೊಡ್ತಾರೆ ಒಂದು ಚವರ್ಲೈಟ್ ಆವಿಯೋ ಲೋ ಬಜೆಟ್ ಒಳ್ಳೆ ಸಿಡಾನ್ ವೆಹಿಕಲ್ ಕೂಡ. ಓಕೆ ಸರ್ ಫುಲ್ ಡಾಕ್ಯುಮೆಂಟೇಶನ್ ಸಮೇತ ಕೊಡ್ತಾ ಇದ್ದೀನಿ. ಓಕೆ XUV500 ಇದೆ. 2013 ಮಾಡೆಲ್ ಸೆಕೆಂಡ್ ಓನರ್ 90,000 ಹೊಡೆದ W8 ಗಾಡಿ ಇದು. ಓಕೆ ವಿತ್ ಕರ್ನಾಟಕ ರಿಜಿಸ್ಟ್ರೇಷನ್ ಡಾಕ್ಯುಮೆಂಟೇಶನ್ ಕಂಪ್ಲೀಟ್ ಎಲ್ಲ ಸೇರಿ ನಿಮ್ಗೆ 6,90,000 ಕೊಡ್ತಾ ಇದ್ದೀನಿ. ಓಕೆ 6,90,000 ನಿಮ್ಗೆ ಒಂದು ವೈಟ್ ಕಲರ್ ಒಂದು XUV500 ಸಿಗ್ತದೆ. ಓಕೆ ಸರ್. ಹೌದು ಸರ್. ನಮ್ಮದು ಒಂದು ರೆಡ್ ಬ್ಲೂ ಕಲರ್ ಒಂದು i20 ಇದೆ. ಇದು ರೇಟೇಜ್ ಸರ್? 2014 ಮಾಡೆಲ್ ಸಿಂಗಲ್ ಓನರ್ 80,000 ಹೊಡಿದೆ. ಪೆಟ್ರೋಲ್ ಮ್ಯಾನುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್. ಓಕೆ ಕಂಪ್ಲೀಟ್ ಶೋರೂಮ್ ಇಸ್ತಿ ಸಮೇತ ಕೊಡ್ತೀನಿ ಗಾಡಿನ. ಓಕೆ ಎಲ್ಲ ಚೆಕ್ ಮಾಡ್ಕೊಂಡು ತಗೊಳ್ಳಿ. 100% ಆಕ್ಸಿಡೆಂಟ್ ಫ್ರೀ ಸಮೇತ ಇದೆ. 5.5 ಲಕ್ಷ ಹೇಳ್ತಾ ಇರೋದು. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್. 5.5 ಲಕ್ಷ ನಿಮಗೆ ಸ್ವಲ್ಪ ಹೆಚ್ಚು ಕಮ್ಮಿ ಕೂಡ ಮಾಡ್ಕೊಡ್ತಾರೆ. ರೆಡ್ ಕಲರ್ ರಾಪಿಡ್ ಇದು 2012 ಮಾಡೆಲ್ ಡೀಸೆಲ್ ವೇರಿಯಂಟ್ ಗಾಡಿ. ಓಕೆ ಇದು ಮಿಡ್ಲ್ ಓಷನ್ ಥರ್ಡ್ ಓನರ್ ಬರುತ್ತೆ ಇದು ಗಾಡಿ. 85,000 ನೋಡಿದೆ ಗಾಡಿ. ನೀವು ನೋಡಬಹುದು ತುಂಬಾ ನೀಟ್ನೆಸ್ ಆಗಿದೆ. ಮ್ಯಾಗ್ವಿಲ್ ಆಫ್ಟರ್ ಮ್ಯಾಗ್ವಿಲ್ ಹಾಕಿದ್ದಾರೆ. ಲೋ ಪ್ರೊಫೈಲ್ ಟೈರ್ಸ್ ಹಾಕಿದ್ದಾರೆ ಗಾಡಿಲಿ. ಕಂಪ್ಲೀಟ್ ಪ್ಯೂರ್ ಲೆದರ್ ಸೀಟ್ಸ್ ಹಾಕಿದ್ದಾರೆ ಎಲ್ಲ ಇದೆ ಗಾಡಿಲಿ. ಇದನ್ನ ಬಂದು 3.5 ಲಕ್ಷ ಕೊಡ್ತಾ ಇದ್ದೀನಿ ಸರ್. ಬರೀ 3.5 ಲಕ್ಷಕ್ಕೆ ಸ್ಕೋಡಾ ರಾಪಿಡ್ 2012 ಡೀಸೆಲ್ ಗಾಡಿ ಕೊಡ್ತಾ ಇದ್ದೀನಿ. 18-20 ಮೈಲೇಜ್ ಬರುತ್ತೆ ಗಾಡಿನ ಕಂಡೀಷನ್ ನೀವು ನೋಡಬಹುದು. ಲೋ ಪ್ರೊಫೈಲ್ ಟೈರ್ಸ್ ಎಲ್ಲ ಇದೆ ನಿಮ್ಗೆ. ತುಂಬಾ ಚೆನ್ನಾಗಿದೆ ಗಾಡಿ. ಸೊ ಇಂಟೀರಿಯರ್ಸ್ ನಿಮ್ಗೆ ಎಸಿ ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಎಲ್ಲ ಅವೈಲೇಬಲ್ ಇದೆ ವೆಹಿಕಲ್ಗೆ. ಒಳ್ಳೆ ಲೆದರ್ ಸೀಟ್ಸ್ ಕೂಡ ಅವೈಲೇಬಲ್ ಇದೆ ವೆಹಿಕಲ್ಗೆ. ಸೊ 3.5 ಲಕ್ಷಕ್ಕೆಲ್ಲ ಫೈನಲ್ 3.5 ಲಕ್ಷಕ್ಕೆಲ್ಲ ಮಾಡ್ಕೊಡ್ತಾ ಇದ್ದೀನಿ ಸರ್ ಇದನ್ನ. ಓಕೆ ಸರ್. ಏನ ಮುಂದೆ ಒಂದು ಬ್ಲೂ ಕಲರ್ ಒಂದು i20 ಇದೆ. ಇದರ ಡಿಟೇಲ್ಸ್ ಸರ್? ಇದು 2015 ಡೀಸೆಲ್ ಮ್ಯಾಗ್ನಾ ವೇರಿಯಂಟ್ ಗಾಡಿ. ಓಕೆ ಇದು ಬಂದು ಸೆಕೆಂಡ್ ಓನರ್ ವೆಹಿಕಲ್ ಥರ್ಡ್ ಓನರ್ ವೆಹಿಕಲ್ ಸಾರಿ. ಓಕೆ ಡೀಸೆಲ್ 65,000 ಓಡಿದೆ ಗಾಡಿ ಇದು. ಮಾರ್ಕೆಟಲ್ಲಿ 6.5 ಲಕ್ಷ ಇದೆ. 15 ಮಾಡೆಲ್ ಗಾಡಿ. ಕಂಪ್ಲೀಟ್ ಶೋರೂಮ್ ಇಸ್ತಿ ಸಮೇತ ಇದೆ. ಇದು ನಮ್ಮ ಹತ್ರನೇ ತಗೊಂಡೋಗಿದ್ರು ಕಸ್ಟಮರ್. ಅವರು ಒಂದು 6 ತಿಂಗಳಾಗಿತ್ತು ತಗೊಂಡೋಗಿ. ಅವ್ರಿಗೆ ದೊಡ್ಡ ಗಾಡಿ ಬೇಕು ಅಂತ ಹೇಳಿ 7 ಸೀಟರ್ ಬೇಕು ಅಂತ ಎಕ್ಸ್ಚೇಂಜ್ ಮಾಡ್ಕೊಂಡು ತಗೊಂಡೋಗಿದ್ದಾರೆ.
गाड़ी तुम्बा वेल मेंटेन कंप्लीट शोरूम हिस्ट्री समेत मेंटेन लक्ष के 2015 I20 डीजल मैग्ना लक्ष के लिए वेहिकल सो मुझे ब्लैक कलर फियाट पुंटो सर फियाट पुंटो 2009 मॉडल सिंगल ओनर गाड़ी पेट्रोल मैनुअल ट्रांसमिशन वेहिकल प्राइस बंद 235 स्वल्प कमी मैं सर सो इंटीरियर फीचर्स इंटीरियर फीचर्स बंद 2 पावर विंडो एसी पावर स्टीयरिंग बरते सेंट्रल लॉकिंग एंड टायर बंद ऑलमोस्ट 80% टायर्स कंडीशन बॉशल सर्विस मेंटेन कंप्लीट शोरूम हिस्ट्री ओके बॉशल सर्विस आराम सो मुझे होंडा सिटी ZX सर होंडा सिटी ZX VTEC इंजिन VTEC इंजिन 10th एनिवर्सरी लिमिटेड VTEC इंजिन 2008 मॉडल वेहिकल गाड़ी थर्ड ओनर वेहिकल इंश्योरेंस रनिंग FC डॉक्यूमेंटेशन अप टू डेट रनिंग प्योर लेदर सीट्स नोडबहुदु टच स्क्रीन सिस्टम हाकिदारे एसी पवर स्टीयरिंग पवर विंडो बरुत्ते गाड़ीली प्राइसिंग बंद 275 ಹೇಳ್ತಾ ಇರೋದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸ್ವಲ್ಪ ಹೆಚ್ಚು ಕಮ್ಮಿ ಕೂಡ ಮಾಡ್ಕೊಡ್ತೀವಿ ಆರಾಮ್ಸೆ ಮಾಡ್ಕೊಡ್ತೀವಿ ಓಕೆ ಸರ್ ಸೊ ಹಾಗೆ ನಮ್ಮ ಮುಂದೆ ಒಂದು ಬ್ಲೂ ಕಲರ್ ಒಂದು ಇನ್ನೊಂದು I20 ಇದೆ ಇದರ ಡಿಟೇಲ್ಸ್ ಸರ್ ಸರ್ ಇದು ಬಂದು 2011 ಮಾಡೆಲ್ I20 ಸ್ಪೋರ್ಟ್ಸ್ ಪೆಟ್ರೋಲ್ ವೇರಿಯಂಟ್ ವೆಹಿಕಲ್ ಇದು ಓಕೆ ಇದು ಬಂದು ಸೆಕೆಂಡ್ ಓನರ್ ವೆಹಿಕಲ್ 80,000 ಓಡಿದೆ ಗಾಡಿ ಇದರದು ಪ್ರೈಸ್ ಬಂದು 375 ಹೇಳ್ತಾ ಇರೋದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್ 375 ನಿಮಗೆ ಹೆಚ್ಚು ಕಮ್ಮಿ ಕೂಡ ಮಾಡ್ಕೊಡ್ತಾರೆ ಸೊ ಟೈರ್ಸ್ ಆಲ್ಮೋಸ್ಟ್ ನಿಮಗೆ 80% ಟೈರ್ಸ್ ಇದೆ ವೆಹಿಕಲ್ ಅಲ್ಲಿ ಸೊ ಡೀಸೆಲ್ ಪೆಟ್ರೋಲ್ ಸರ್ ಇದು ಪೆಟ್ರೋಲ್ ಮ್ಯಾನುವಲ್ ಟ್ರಾನ್ಸ್ಮಿಷನ್ ಪೆಟ್ರೋಲ್ ವೆಹಿಕಲ್ ಓಕೆ ಸರ್ ಮುಂದೆ ಒಂದು ಇಕೋ ಸ್ಪೋರ್ಟ್ ಇದೆ ವೈಟ್ ಕಲರ್ ಇದು 2014 ಡೀಸೆಲ್ ಆಂಬಿಯೆಂಟ್ ವೆಹಿಕಲ್ ಇದು ಇದು ಬಂದು 80,000 ನೋಡಿದೆ ಕಂಪ್ಲೀಟ್ ಶೋರೂಮ್ ರೆಕಾರ್ಡೆಡ್ ಸಮೇತ ಇದೆ ಗಾಡಿ ಇದು ಆಫ್ಟರ್ ಮ್ಯಾಗ್ ವೀಲ್ ಹಾಕಿದ್ದಾರೆ ಅಂಡ್ ಬ್ರ್ಯಾಂಡ್ ನ್ಯೂ ಟೈರ್ ಹಾಕಿದ್ದಾರೆ ನೀವು ನೋಡಬಹುದು ಇದರಲ್ಲಿ ಸ್ಟೀರಿಂಗ್ ಕಂಟ್ರೋಲ್ಸ್ ಬರುತ್ತೆ ನಿಮಗೆ ಅದರ ಜೊತೆಗೆ ಎಸಿ ಪವರ್ ಸ್ಟೀರಿಂಗ್ ಇನ್ಬಿಲ್ಟ್ ಸಿಸ್ಟಮ್ ಎಲ್ಲ ಬರುತ್ತೆ ಸೆಂಟ್ರಲ್ ಲಾಕಿಂಗ್ ಸಮೇತ ಸೀಟ್ ಕವರ್ ಹಾಕಿದ್ದಾರೆ ಲೆದರ್ ಸೀಟ್ಸ್ ಕವರ್ ನಿಮಗೆ ಇದರ ಪ್ರೈಸ್ ಬಂದು ನಿಮಗೆ 4.5 ಹೇಳ್ತಾ ಇರೋದು 5.5 ಹೇಳ್ತಾ ಇರೋದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀನಿ ಸರ್ ಸೊ ಪೆಟ್ರೋಲ್ ಡೀಸೆಲ್ ಸರ್ ಇದು ಡೀಸೆಲ್ ಓಕೆ ಡೀಸೆಲ್ ಮ್ಯಾನುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್ ಸೊ ಮೈಲೇಜ್ ಅಂದ್ರೆ ಸರ್ ಈ ವೆಹಿಕಲ್ ಆರಾಮ್ಸೆ ಸಿಟಿಲ್ 16 ಬರುತ್ತೆ ಐವಿ 18 ಟು 20 ಬರುತ್ತೆ ಸರ್ ಓಕೆ ಸರ್ ಸೊ ಹಾಗೆ ನಮ್ಮ ಮುಂದೆ ಒಂದು ವೋಕ್ಸ್ವ್ಯಾಗನ್ ವೆಂಟೋ ಇದೆ ಇದು ಡಿಟೇಲ್ಸ್ ಸರ್ ಸರ್ ವೋಕ್ಸ್ವ್ಯಾಗನ್ ವೆಂಟೋ ಬಂದು ನಿಮಗೆ 2012 ಮಾಡೆಲ್ ಹೈ ಲೈನ್ ಮಾಡೆಲ್ ಗಾಡಿ ಇದು ಡೀಸೆಲ್ ಮ್ಯಾನುವಲ್ ಟ್ರಾನ್ಸ್ಮಿಷನ್ ಥರ್ಡ್ ಓನರ್ ವೆಹಿಕಲ್ ಆಗಿದೆ ಇದು ಓಕೆ ಪ್ರೈಸಿಂಗ್ ಬಂದು 425 ಹೇಳ್ತಾ ಇರೋದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್ ಸೊ 425 ನಿಮಗೆ ಹೆಚ್ಚು ಕಮ್ಮಿ ಕೂಡ ಮಾಡ್ಕೊಡ್ತಾರೆ ಸೊ ಟೈರ್ಸ್ ಆಲ್ಮೋಸ್ಟ್ ನಿಮಗೆ 80% ಟೈರ್ಸ್ ಇದೆ ವಿತ್ ಮ್ಯಾನುವಲ್ ಬರುತ್ತೆ ವೆಹಿಕಲ್ ಸೊ ಹಾಗೆ ನಮ್ಮ ಮುಂದೆ ಇನ್ನೊಂದು ಹೋಂಡಾ ಸಿಟಿ ZX ಇದೆ ಇದರ ಡಿಟೇಲ್ಸ್ ಸರ್ ಇದು ಬಂದು 2007 10th ಆನಿವರ್ಸರಿ ಲಿಮಿಟೆಡ್ ಓಷನ್ ವೆಹಿಕಲ್ ಸೆಕೆಂಡ್ ಓನರ್ ವೆಹಿಕಲ್ ಗಾಡಿ ಇದು ಓಕೆ ಪೆಟ್ರೋಲ್ ಮ್ಯಾನುವಲ್ ಟ್ರಾನ್ಸ್ಮಿಷನ್ 70,000 ಗಾಡಿ ಓಡಿದೆ ಗಾಡಿ ಇದುವರೆಗೂ ಒಂದು ಬ್ರೆಸ್ಟ್ ಟಚ್ ಅಪ್ ಆಗಿಲ್ಲ ತುಂಬಾ ವೆಲ್ ಮೇಂಟೈನ್ ಮಾಡಿದ್ದಾರೆ ನೀವು ಚೆಕ್ ಮಾಡ್ಕೋಬಹುದು ಗಾಡಿ ಪ್ರೈಸ್ ಬಂದು ನಿಮಗೆ 265 ಹೇಳ್ತಾ ಇರೋದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಸ್ಕೊಡ್ತೀನಿ ಸರ್ 265 ಹೇಳಿ ನಿಮಗೆ ಸ್ವಲ್ಪ ಹೆಚ್ಚು ಕಮ್ಮಿ ಕೂಡ ಮಾಡ್ಕೊಡ್ತಾರೆ ನಿಮ್ಮ ಹೋಂಡಾ ಸಿಟಿ ZX ಇದರಲ್ಲೂ ಫುಲ್ಲಿ ಲೋಡೆಡ್ ವೆಹಿಕಲ್ ಎಸಿ ಪವರ್ ಸ್ಟೀರಿಂಗ್ 4 ಪವರ್ ವಿಂಡೋ ಆಮೇಲೆ ಸ್ಟೀರಿಂಗ್ ಅಡ್ಜಸ್ಟಬಲ್ ಸೆಂಟ್ರಲ್ ಲಾಕಿಂಗ್ ಟಚ್ ಸ್ಕ್ರೀನ್ ಸಿಸ್ಟಮ್ ಹಾಕಿದ್ದಾರೆ ಪ್ರತಿಯೊಂದು ಇದೆ ಗಾಡಿ ಸೊ ನೋಡಿ ಆಲ್ಮೋಸ್ಟ್ ಲೈಕ್ ಒಂದು ಟಾಪ್ ಅಂಡ್ ವೇರಿಯಂಟ್ ಕೂಡ ಅನ್ಬೋದು ವೆಹಿಕಲ್ ನ ಓಕೆ ಸರ್ ಸೊ ಹಾಗೆ ಮುಂದೆ ಒಂದು ಬ್ಲಾಕ್ ಕಲರ್ ಒಂದು I20 ಇದೆ ಡಿಟೇಲ್ಸ್ ಸರ್ ಇದು ಬಂದು 2011 ಮಾಡೆಲ್ ಸ್ಪೋರ್ಟ್ಸ್ ವೇರಿಯಂಟ್ ಗಾಡಿ ಇದು ಸ್ಪೋರ್ಟ್ಸ್ ಆಪ್ಷನಲ್ ಬರುತ್ತೆ ಮ್ಯಾಗ್ ವೀಲ್ ಅಂಡ್ ಎಸಿ ಪವರ್ ಸ್ಟೀರಿಂಗ್ ಪವರ್ ವಿಂಡೋ ಸ್ಟೀರಿಂಗ್ ಅಡ್ಜಸ್ಟಬಲ್ ಸ್ಟೀರಿಂಗ್ ಕಂಟ್ರೋಲ್ಸ್ ಮಿರರ್ ಇಂಡಿಕೇಟರ್ಸ್ ಪ್ರತಿ ಒಂದು ಬರುತ್ತೆ ಲೆದರ್ ಸೀಟ್ ಈ ಗಾಡಿಲಿ ಡಿಫಾಲ್ಟ್ ಅಂದ್ರೆ ಓನರ್ಶಿಪ್ ಒಂದೇನೆ 4 ಓನರ್ ಆಗಿದೆ ಪ್ರೈಸಿಂಗ್ ಮಾತ್ರ ತುಂಬಾ ಕಮ್ಮಿ ಕೊಡ್ತೀನಿ 3 ಲಕ್ಷ ಹೇಳ್ತಾ ಇರೋದು ಸ್ವಲ್ಪ ಹೆಚ್ಚು ಕಮ್ಮಿ ಇನ್ನೂ ಮಾಡ್ಕೊಡ್ತೀನಿ 11 ಮಾಡೆಲ್ ಸ್ಪೋರ್ಟ್ಸ್ ವೇರಿಯಂಟ್ ಗಾಡಿ ನೋಡಿ ನೋಡಿ ಆಲ್ಮೋಸ್ಟ್ ಲೈಕ್ ಒಳ್ಳೆ ಪ್ರೈಸ್ ಕೂಡ ಅನ್ಬಹುದು ಗಾಡಿನೂ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಇದೆ ಕಿಲೋಮೀಟರ್ ಇದೆ ಮೆಕ್ಯಾನಿಕ್ ಇದೆ ಕರ್ಕೊಂಡ್ ಬಂದು ಚೆಕ್ ಮಾಡ್ಬಿಟ್ಟು ತಗೊಂಡು ಹೋಗ್ಲಿ ನೋ ಇಶ್ಯೂಸ್ ಓಕೆ ನಿಮಗೆ ಡಿಫಾಗರ್ ಕೂಡ ಇಲ್ಲಿದೆ ಸೊ ಟೈರ್ಸ್ ಆಲ್ಮೋಸ್ಟ್ ನಿಮಗೆ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ವಿತ್ ಮ್ಯಾಗ್ ವೀಲ್ ಬರುತ್ತೆ ವೆಹಿಕಲ್ ಸೊ ಆಲ್ಮೋಸ್ಟ್ ಲೈಕ್ ಸ್ಪೋರ್ಟ್ಸ್ ವೇರಿಯಂಟ್ ಡ್ಯುಯಲ್ ಏರ್ ಬ್ಯಾಗ್ ಎಬಿಎಸ್ ಇರೋ ವೆಹಿಕಲ್ ಕೂಡ ಸೊ ಬಂದ್ರೆ ಒಂದು ಒಳ್ಳೆ ಪ್ರೈಸ್ ಅಲ್ಲಿ ತಗೊಂಡೋಗಿ ವೆಹಿಕಲ್ ನಾ ಓಕೆ ಸರ್ ಸೊ ನಮ್ಮ ಮುಂದೆ ಇನ್ನೊಂದು ಬ್ಲಾಕ್ ಕಲರ್ ಒಂದು ವೋಕ್ಸ್ವ್ಯಾಗನ್ ವೆಂಟೋ ಇದೆ ಇದು ರಿಟೇಲ್ಸ್ ಸರ್ ಈ ಸರಿ ವೋಲ್ಕ್ಸ್ವ್ಯಾಗನ್ ಅಂಡ್ ಸ್ಕೋಡಾ ತುಂಬಾ ವೆರೈಟೀಸ್ ಇದೆ ಅವರಿಗೆ ವೋಲ್ಕ್ಸ್ವ್ಯಾಗನ್ ಇದು 2011 ಡೀಸೆಲ್ ಐ ಲೈನ್ ಮಾಡೆಲ್ ಸೆಕೆಂಡ್ ಓನರ್ ವೆಹಿಕಲ್ ಗಾಡಿ 90,000 ಓಡಿದೆ ಡೀಸೆಲ್ ಮ್ಯಾನುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್ ಓಕೆ ಇದರಲ್ಲೂ ಎಬಿಎಸ್ ಏರ್ ಬ್ಯಾಗ್ ಎಸಿ ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಇನ್ಬಿಲ್ಟ್ ಸಿಸ್ಟಮ್ ಲೆದರ್ ಸೀಟ್ಸ್ ಮ್ಯಾಗ್ ವೀಲ್ ಆಮೇಲೆ ಮಿರರ್ ಕಂಟ್ರೋಲಿಂಗ್ ಸೆಂಟ್ರಲ್ ಲಾಕಿಂಗ್ ಪ್ರತಿ ಒಂದು ಬರುತ್ತೆ ನಿಮಗೆ ಇದರಲ್ಲಿ ಓಕೆ ಇದರ ಪ್ರೈಸ್ ಬಂದು ನಿಮಗೆ 385 ಹೇಳ್ತಾ ಇರೋದು ಸ್ವಲ್ಪ ಹೆಚ್ಚು ಕಮ್ಮಿ ಇನ್ನೂ ಮಾಡ್ಕೊಡ್ತೀನಿ ಸರ್ 385 ನಿಮಗೆ ಹೆಚ್ಚು ಕಮ್ಮಿ ಕೂಡ ಮಾಡ್ಕೊಡ್ತಾರೆ ನಿಮ್ಮ ಬ್ಲಾಕ್ ಕಲರ್ ಒಂದು ವೆಂಟೋ ಬೋಡೆ ಏನು ಕೂಡ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಸೊ ಹಾಗೆ ನಮ್ಮ ಮುಂದೆ ಇನ್ನು ಹೋಂಡಾ ಅಮೇಜ್ ಇದೆ ಇದರ ಡಿಟೇಲ್ಸ್ ಸರ್ ಹೋಂಡಾ ಅಮೇಜ್ ಬಂದು 2013 ಮಾಡೆಲ್ ಗಾಡಿ ಎಸ್ ವೇರಿಯಂಟ್ ಸೆಕೆಂಡ್ ಓನರ್ ವೆಹಿಕಲ್ ಗಾಡಿ ಇದು ಡೀಸೆಲ್ ಮ್ಯಾನುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್ ಇದರದು ಬಂದು ಎಸಿ ಪವರ್ ಸ್ಟೀರಿಂಗ್ ಪವರ್ ವಿಂಡೋ ಟಚ್ ಸ್ಕ್ರೀನ್ ಸಿಸ್ಟಮ್ ಅಡಿಷನಲಿ ಹಾಕಿದ್ದಾರೆ ಸೆಂಟ್ರಲ್ ಲಾಕಿಂಗ್ ಅಂಡ್ ಮ್ಯಾಗ್ ವೀಲ್
ಅಂಡ್ ನ್ಯೂ ಟೈರ್ ಎಲ್ಲ ಬರುತ್ತೆ ಗಾಡಿಲಿ ಸೊ ಬ್ರಾಡ್ ಟೈರ್ಸ್ ಹಾಕಿದ್ದಾರೆ ಬ್ರಾಡ್ ಟೈರ್ಸ್ ಆಲ್ಟರೇಷನ್ ಟೈರ್ಸ್ ಹಾಕಿದ್ದಾರೆ ಇದ್ರ ಪ್ರೈಸ್ ಬಂದು ನಿಮಗೆ ಒಂದು 4,25,000 ಹೇಳ್ತಾ ಇರೋದು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ 4,25 ಲೇ ನಿಮಗೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ ಓಕೆ ಸರ್ ಸೊ ಇನ್ನು ಮುಂದೆ ಒಂದು i20 ಇದೆ ಇದು ಡೀಟೇಲ್ಸ್ ಸಿ ಸರ್ ಸರ್ i20 ಬಂದು 2011 ಮಾಡೆಲ್ ವೆಹಿಕಲ್ ಇದು ಆಸ್ಟಾ ಫುಲ್ಲಿ ಟಾಪ್ ಎಂಡ್ ವೇರಿಯಂಟ್ ಪೆಟ್ರೋಲ್ ಮ್ಯಾನುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್ ಇದು ಇದು ಬಂದು ನಿಮಗೆ ಓನರ್ಶಿಪ್ ಬಂದು ಥರ್ಡ್ ಓನರ್ ಆಗಿದೆ ಓಕೆ ಇದರಲ್ಲಿ ನಿಮಗೆ 2 ಇಯರ್ ಬ್ಯಾಗ್ ಬರುತ್ತೆ ಎಬಿಎಸ್ ಬರುತ್ತೆ ಎಸಿ ಬರುತ್ತೆ ಅಂಡ್ ಬ್ಯಾಂಡ್ ನ್ಯೂ ಟೈರ್ಸ್ ಹಾಕಿದ್ದಾರೆ ಗಾಡಿಲಿ ಕಂಪ್ಲೀಟ್ ಶೋರೂಮ್ ಹಿಸ್ಟ್ರಿ ಮೇಂಟೈನ್ ಮಾಡ್ತಾ ಇದ್ದಾರೆ ಗಾಡಿಗೆ ಗಾಡಿ ತುಂಬಾ ಕ್ಲೀನ್ ಅಂದ್ರೆ ತುಂಬಾ ನೀಟ್ ಆಗಿದೆ ಇದು ಪ್ರೈಸ್ ಬಂದು 375 ಕೋಟಿಂಗ್ ಇರೋದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ 375 ನಿಮಗೆ ಹೆಚ್ಚು ಕಮ್ಮಿ ಕೂಡ ಮಾಡ್ಕೊಡ್ತಾರೆ ಸೊ ಹಾಗೆ ಮುಂದೆ ಒಂದು ಸ್ವಿಫ್ಟ್ ಇದೆ ಇದರ ಡೀಟೇಲ್ಸ್ ಸರ್ ಇದು ಬಂದು ಶಿಫ್ಟ್ ಬಂದು 2013 ಮಾಡೆಲ್ ಸಿಂಗಲ್ ಓನರ್ 85,000 ಗಾಡಿ ಓಡಿದೆ ಅಪ್ ಟು ಡೇಟ್ ಶೋರೂಮ್ ರೆಕಾರ್ಡೆಡ್ ಸಮೇತ ಓಕೆ ಡೀಸೆಲ್ ಇದು ಗಾಡಿ ಇದರಲ್ಲಿ 4 ಎಸಿ ಪವರ್ ಸ್ಟೇರಿಂಗ್ ಸಿಸ್ಟಮ್ ಅಡಿಷನಲಿ ಹಾಕಿದ್ದಾರೆ ಗಾಡಿಲಿ ಟೈರ್ ನೋಡಬಹುದು 80% ಟೈರ್ಸ್ ಇದೆ ಗಾಡಿಲಿ 1 ರೂಪಾಯಿ ಸ್ಪೆಂಡ್ ಮಾಡೋ ಅವಶ್ಯಕತೆ ಇಲ್ಲ ಗಾಡಿಲಿ ಓಕೆ ಓಕೆ ಪ್ರೈಸ್ ಬಂದು ನಿಮಗೆ 475 ಹೇಳ್ತಾ ಇರೋದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀನಿ 475 ಅಲ್ಲಿ ನಿಮಗೆ ಹೆಚ್ಚು ಕಮ್ಮಿ ಕೂಡ ಮಾಡ್ಕೊಡ್ತಾರೆ ಡೀಸೆಲ್ ಪೆಟ್ರೋಲ್ ಸರ್ ಇದು ಡೀಸೆಲ್ ಓಕೆ ಡೀಸೆಲ್ ಸಿಂಗಲ್ ಓನರ್ 2013 ಮಾಡೆಲ್ ಗಾಡಿ ಆಮೇಲೆ ಡೀಸೆಲ್ ಮೇಲೆ ನಿಮಗೆ ಸಿಗೋದು ಮಾರ್ಕೆಟ್ ತುಂಬಾನೇ ಕಷ್ಟ ನಿಮಗೆ ಆಲ್ಮೋಸ್ಟ್ ಲೈಕ್ ಸುಜುಕಿ ಡೀಸೆಲ್ ಸ್ಟಾಪ್ ಆಗಿದೆ ಸೊ ಹಾಗೆ ಮುಂದೆ ಒಂದು ಸೆಲೆರಿಯೋ ಇದೆ ಇದರ ಡೀಟೇಲ್ಸ್ ಸಿ ಸರ್ ಈ ಸೆಲೆರಿಯೋ ಬಂದು 2016 ಮಾಡೆಲ್ ಸಿಂಗಲ್ ಓನರ್ ನ್ಯೂ ಶೇಪ್ ಡಿಜಿಟಲ್ ಮೀಟರ್ ಬರುತ್ತೆ ಇದರಲ್ಲಿ ಓಕೆ ಇದು ಬಂದು ನಿಮಗೆ VXI ಆಪ್ಷನಲ್ ವೆಹಿಕಲ್ ಇದರಲ್ಲಿ 2 ಇಯರ್ ಬ್ಯಾಗ್ ABS ಎಸಿ ಪವರ್ ಸ್ಟೇರಿಂಗ್ ಪವರ್ ವಿಂಡೋ ಅಡ್ಜಸ್ಟಬಲ್ ಲೆದರ್ ಸೀಟ್ಸ್ ಬ್ರ್ಯಾಂಡ್ ನ್ಯೂ ಟೈರ್ಸ್ ಎಲ್ಲ ಇದೆ ಗಾಡಿಲಿ ಇದ್ರ ಪ್ರೈಸ್ ಬಂದು 445 ಹೇಳ್ತಾ ಇರೋದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀನಿ 445 ಹೇಳಿ ನಿಮ್ಗೆ ಹೆಚ್ಚು ಕಮ್ಮಿ ಕೂಡ ಮಾಡ್ಕೊಡ್ತಾರೆ ಮ್ಯಾನುವಲ್ ಟ್ರಾನ್ಸ್ಮಿಷನ್ ಬೇಕಾದ್ರೆ ಸೊ ಆಲ್ಮೋಸ್ಟ್ ನಿಮಗೆ ಸಿಲಿಂಡರ್ ಸಿಗೋದು ಆಟೋಮ್ಯಾಟಿಕ್ ಸೊ ಇಲ್ಲೊಂದು ಮ್ಯಾನುವಲ್ ಟ್ರಾನ್ಸ್ಮಿಷನ್ ಒಂದು ಸಿಲಿಂಡರ್ ಇದೆ ಎಕ್ಸ್ ಆಪ್ಷನಲ್ ಗಾಡಿ ವಿತ್ ABS ಏರ್ ಬ್ಯಾಗ್ ಸಿಗೋ ಗಾಡಿ ಓಕೆ ಅದು ವಿತ್ ABS ಏರ್ ಬ್ಯಾಗ್ ಸಿಗೋ ಗಾಡಿ ಕೂಡ ನಿಮಗೆ ಆಲ್ಮೋಸ್ಟ್ ಲೈಕ್ ಒಂದು ಒಳ್ಳೆ ಕಾಂಪ್ಯಾಕ್ಟ್ ವೆಹಿಕಲ್ ಕೂಡ ಓಕೆ ಸರ್ ಸೊ ಹಾಗೆ ಮುಂದೆ ಒಂದು ವರ್ಣ ಇದೆ ಇದರ ಡೀಟೇಲ್ಸ್ ಸಿ ಸರ್ ಇದು ವರ್ಣ ಬಂದು 2012 ಮಾಡೆಲ್ SX ಪೆಟ್ರೋಲ್ ವೇರಿಯಂಟ್ ಗಾಡಿ ಬರೀ 54,000 ಓಡಿದೆ ಇದು ಅಪ್ ಟು ಡೇಟ್ ಶೋರೂಮ್ ರೆಕಾರ್ಡೆಡ್ ಸಮೇತ ಇದೆ ಓಕೆ ಇದು ಬಂದು ನಿಮಗೆ ಪೆಟ್ರೋಲ್ ಮ್ಯಾನುವಲ್ ಟ್ರಾನ್ಸ್ಮಿಷನ್ SX ಇರೋದ್ರಿಂದ 2 ಇಯರ್ ಬ್ಯಾಗ್ ABS ಸ್ಟೇರಿಂಗ್ ಕಂಟ್ರೋಲ್ಸ್ ಸ್ಟೇರಿಂಗ್ ಅಡ್ಜಸ್ಟಬಲ್ ಓಕೆ ಅಂಡ್ ಮಿರರ್ ಫೋಲ್ಡಬಲ್ ಅಂಡ್ ಸೆಂಟ್ರಲ್ ಲಾಕಿಂಗ್ ಮ್ಯಾಗ್ ವೀಲ್ ಕಂಪ್ಲೀಟ್ ಎಲ್ಲ ಟಾಪ್ ಎಂಡ್ ವೇರಿಯಂಟ್ ಇದು ಓಕೆ ಇದ್ರ ಪ್ರೈಸ್ ಬಂದು ನಿಮಗೆ 475 ಕೋಟಿಂಗ್ ಇರೋದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀನಿ 475 ನಿಮ್ಗೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ ಸೊ ಹಾಗೆ ಮುಂದೆ ಒಂದು ವಾಕ್ಸ್ ವ್ಯಾಗನ್ ಪೋಲೋ ಇದೆ ಇದರ ಡೀಟೇಲ್ಸ್ ಸಿ ಸರ್ ಇದು ಬಂದು 2013 ಮಾಡೆಲ್ ಸಿಂಗಲ್ ಓನರ್ ಗಾಡಿ ಇದು ಡೀಸೆಲ್ ಇದು ಬಂದು ಕಂಫರ್ಟ್ ಲೈನ್ ವೆಹಿಕಲ್ ಇದು ಓಕೆ ಇದ್ರಲ್ಲಿ ನಿಮಗೆ 4 ಪವರ್ ವಿಂಡೋ ಎಸಿ ಪವರ್ ಸ್ಟೇರಿಂಗ್ ಬರುತ್ತೆ ಸ್ಟೇರಿಂಗ್ ಅಡ್ಜಸ್ಟಬಲ್ ಇನ್ಬಿಲ್ಟ್ ಸಿಸ್ಟಮ್ ಒಂದು ಹಾಕಿದ್ದಾರೆ ಕಸ್ಟಮರ್ ಸಾಫ್ಟ್ವೇರ್ ಮಾರ್ಕೆಟ್ ಅಲ್ಲ ಆಫ್ಟರ್ ಮಾರ್ಕೆಟ್ ಎಲ್ಲ ವೀಲ್ಸ್ ಅಂಡ್ 80% ಟೈರ್ ಕಂಡೀಷನ್ ಇದು ವಿತ್ ಡಾಕ್ಯುಮೆಂಟೇಶನ್ ಸಮೇತ ಎಲ್ಲ ಕಂಪ್ಲೀಟ್ ಆಗಿ 4,25,000 ಮಾಡ್ಕೊಡ್ತಾ ಇದೀನಿ 4,25,000 ನಿಮಗೆ ಒಂದು ವಾಕ್ಸ್ ವ್ಯಾಗನ್ ಪೋಲೋ ಸಿಗ್ತಾ ಇದೆ ಓಕೆ ಸಿಂಗಲ್ ಓನರ್ ಡೀಸೆಲ್ ಗಾಡಿ ಅದನ್ನು ಸಿಂಗಲ್ ಓನರ್ ಡೀಸೆಲ್ ಗಾಡಿ ಸೊ ಹಾಗೆ ಮುಂದೆ ಒಂದು ಹೋಂಡಾ ಸಿಟಿ ಇದೆ ಇದು ಡೀಟೇಲ್ಸ್ ಸರ್ ಇದು ಹೋಂಡಾ ಸಿಟಿ ಬಂದು ಇದು ಅಡ್ವೊಕೇಟ್ ಗಾಡಿ ಇದು ಓಕೆ 2011 ಮಾಡೆಲ್ ಸಿಂಗಲ್ ಓನರ್ ಗಾಡಿ ಇದು ಇದರಲ್ಲಿ ನಿಮಗೆ ಎಸ್ ವೇರಿಯಂಟ್ ಬರುತ್ತೆ ಡ್ಯುಯಲ್ ಏರ್ ಬ್ಯಾಗ್ ABS ಸ್ಟೇರಿಂಗ್ ಅಡ್ಜಸ್ಟಬಲ್ ಅಂಡ್ ನೀವು ನೋಡಬಹುದು ಕಸ್ಟಮರ್ ಬಂದು ಆಫ್ಟರ್ ಮಾರ್ಕೆಟ್ ಸಿಸ್ಟಮ್ ಹಾಕಿದ್ರೆ ಡಸ್ಕಿನ್ ಬ್ಲೂಟೂತ್ ಸಿಸ್ಟಮ್ ಕಸ್ಟಮರ್ ಹಾಕಿದ್ದಾರೆ ಅಂಡ್ ಪ್ಯೂರ್ ಲೆದರ್ ಸೀಟ್ಸ್ ಹಾಕಿದ್ದಾರೆ ಗಾಡಿಗೆ ಅಂಡ್ ಟೈರ್ ಕಂಡೀಷನ್ ವೈಸ್ ನೀವು ನೋಡಬಹುದು ಆರಾಮ್ಸೆ 60-70% ಟೈರ್ ಇದೆ ಇದರಲ್ಲಿ ಇದ್ರ ಪ್ರೈಸ್ ಬಂದು 465 ಕೋಟಿಂಗ್ ಇರೋದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀನಿ ಓಕೆ ಸರ್ ಸೊ ಹಾಗೆ ಮುಂದೆ ಒಂದು ಸ್ಕೋಡಾ ರ್ಯಾಪಿಡ್ ಇದೆ ಇದ್ರ ಡೀಟೇಲ್ಸ್ ಸಿ ಸರ್ ಸರ್ ಇದು ಬಂದು DL ರಿಜಿಸ್ಟ್ರೇಷನ್ ಗಾಡಿ 2013 ಮಾಡೆಲ್ ಓಕೆ 13 ಮಾಡೆಲ್ DL NOC ಸಮೇತ ಬೇಕು ಅಂತ ಅಂದ್ರೆ ಇದು ಎಲಿಗೆನ್ಸ್ ಮಾಡೆಲ್ ಟಾಪ್ ಎಂಡ್ ವೇರಿಯಂಟ್ ಗಾಡಿನ 2,85,000 ಕೊಡ್ತೀನಿ 2,85,000 13 ಮಾಡೆಲ್ DL ವಿತ್ NOC ಸಮೇತ ಕೊಡ್ತೀನಿ ವಿತ್ NOC ಸಮೇತ ಓಡಿಸ್ಕೋಬಹುದು ಆರಾಮಾಗಿ ವೆಹಿಕಲ್ ಮಾರ್ಕೆಟ್ ಗೆ ಟಚ್ ಸ್ಕ್ರೀನ್ ಸಿಸ್ಟಮ್ ABS ಏರ್ ಬ್ಯಾಗ್ ಎಲ್ಲಾ ಬರುತ್ತೆ ಓಕೆ ಓಕೆ ಸೊ ಎಸಿ ಪವರ್ ಸ್ಟೀರಿಂಗ್ ಫಾರ್ ಪವರ್ ವಿಂಡೋಸ್ ವಿತ್ ಡ್ಯುಯಲ್ ಏರ್ ಬ್ಯಾಗ್ ABS ಕೂಡ ಅವೈಲೇಬಲ್ ಇದೆ ವೆಹಿಕಲ್ ಗೆ ಸೊ ಪ್ರೈಸ್ ಸರ್ ವಿತ್ ಕೆ ನಂಬರ್ ಎಷ್ಟು ಆಗ್ಬೋದು ಸರ್ ಇದು ವೆಹಿಕಲ್ 385 ಮಾಡ್ಕೊಡ್ತೀನಿ 385 ಎಲ್ಲ ನಿಮ್ಗೆ ಮಾಡಿಸ್ಕೊಡ್ತಾರೆ ಸೊ ಹಾಗೆ ಮುಂದೆ ಒಂದು ಟೊಯೋಟಾ ಕೊರೋಲಾ ಇದೆ ಇದು ಡೀಟೇಲ್ಸ್ ಸರ್ ಇದು ಬಂದು 2013 ಮಾಡೆಲ್ ಗಾಡಿ ಸೆಕೆಂಡ್ ಓನರ್ ವೆಹಿಕಲ್ ಕಂಪ್ಲೀಟ್ ಇಂಡಿವಿಜುವಲ್ ಆಗಿರೋದು 45,000 ಓಡಿದೆ ಗಾಡಿ ಓಕೆ ಇದು ಜೆ ವೇರಿಯಂಟ್ ಇದರಲ್ಲೂ ನಿಮ್ಗೆ ABS ಏರ್ ಬ್ಯಾಗ್ ಟೆಸ್ಕಿನ್ ಸಿಸ್ಟಮ್ ಪ್ಯೂರ್ ಲೆದರ್ ಸೀಟ್ಸ್ ಎಲ್ಲ ಕಂಪ್ಲೀಟ್ ಹಿಸ್ಟ್ರಿ ಸಮೇತ ಶೋರೂಮ್ ಹಿಸ್ಟ್ರಿ ಸಮೇತ ಕೊಡ್ತೀನಿ ಗಾಡಿನ ಇದು ಪ್ರೈಸ್ ಬಂದು 5.5 ಲಕ್ಷ ಇರೋದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ಓಕೆ ಸರ್ ಸೊ ಡೀಸೆಲ್ ಪೆಟ್ರೋಲ್ ಸರ್ ಪೆಟ್ರೋಲ್ ಮ್ಯಾನುವಲ್ ಟ್ರಾನ್ಸ್ಮಿಷನ್ ಓಕೆ ಪೆಟ್ರೋಲ್ ವೇರಿಯಂಟ್ ಓಕೆ ಸರ್
ಸೊ ಹಾಗೆ ನಮ್ಮ ಮುಂದೆ ವೈಟ್ ಕಲರ್ ಒಂದು ಸ್ಕೋಡಾ ರಾಪಿಡ್ ಇದೆ, ಇದು ಡೀಟೇಲ್ಸ್ ಇದೆ ಸರ್. ಇದು 2013 ಮಾಡೆಲ್ ಡೀಸೆಲ್ ಗಾಡಿ, ಇದು ಸಿಂಗಲ್ ಓನರ್ ಗಾಡಿ, ಕಂಪ್ಲೀಟ್ ಇಂಡಿವಿಜುವಲ್ ಆಗಿರೋ ಗಾಡಿ ಇದು. ಓಕೆ, ಇದು ಎಲಿಗೆನ್ಸ್ ಮಾಡೆಲ್, ಇದು ಟಾಪ್ ಎಂಡ್ ವೇರಿಯಂಟ್ ಏನೇ. ಇದರಲ್ಲಿ ಆಪ್ಷನ್ ಸೇಮ್, ಟಾಪ್ ಎಂಡ್ ಅಲ್ಲಿ ABS, ಏರ್ ಬ್ಯಾಗ್, ಸ್ಟೀರಿಂಗ್ ಕಂಟ್ರೋಲ್, ಇನ್ಬಿಲ್ಟ್ ಸಿಸ್ಟಮ್, ಸೆಂಟರ್ ಲಾಕಿಂಗ್ ಎಲ್ಲ ಬರುತ್ತೆ. ಡೀಸೆಲ್ ಆಗಿರೋದ್ರಿಂದ ಸಿಟಿಲಿ 18-20 ಮೈಲೇಜ್ ಬರುತ್ತೆ. ಓಕೆ ಓಕೆ, ಆರಾಮ್ಸೆ ನಿಮ್ಗೆ ಎಲ್ಲ ಕಂಪ್ಲೀಟ್ ಹಿಸ್ಟ್ರಿ ಸಮೇತ ಸಿಗುತ್ತೆ ಗಾಡಿ. ವಿತ್ ರಿಜಿಸ್ಟ್ರೇಷನ್ ಎಲ್ಲ ಸಮೇತ 4,25,000 ಮಾಡ್ಕೊಡ್ತೀನಿ. 4,25,000 ಫೈನಲ್ ಮಾಡ್ಕೊಡ್ತಾರೆ ನಿಮಗೆ. ಒಂದು ಸ್ಕೋಡಾ ರಾಪಿಡ್ ಡೀಸೆಲ್ ವೇರಿಯಂಟ್, 2013 ಎಲಿಗೆನ್ಸ್ ಟಾಪ್ ಎಂಡ್ ವೇರಿಯಂಟ್. ಓಕೆ ಸರ್. ಸೊ ಹಾಗೆ ನಮ್ಮ ಮುಂದೆ ಒಂದು ಸ್ಕೋಡಾ ರಾಪಿಡ್ ಇನ್ನೊಂದು ಇದೆ. ಸೊ ಇದ್ರ ಡೀಟೇಲ್ಸ್ ಸರ್, ಇದನ್ನು 13 ಮಾಡೆಲ್ ಗಾಡಿ ವಿತ್ ಸೇಮ್, ಇದು ಬಂದು ಆಂಬಿಷನ್ ವೇರಿಯಂಟ್ ಇದು. ಓಕೆ, ಇದನ್ನ ಬಂದು 395 ಮಾಡ್ಕೊಡ್ತೀನಿ ಸರ್. ಸೊ ಸೇಮ್ ಡೀಟೇಲ್ಸ್ ಸರ್, ಡೀಸೆಲ್ ಗಾಡಿ ಸೇಮ್, 13 ಮಾಡೆಲ್, ಸೆಕೆಂಡ್ ಓನರ್, ಆಂಬಿಷನ್, ಡೀಸೆಲ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್, ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್ ಕೂಡ. ಓಕೆ ಸರ್. ಸೊ ಹಾಗೆ ಮುಂದೆ ಇನ್ನೊಂದು ಹೋಂಡಾ ಅಮೇಜ್ ಇದೆ, ಇದ್ರ ಡೀಟೇಲ್ಸ್ ಸರ್. ಸೇಮ್ ಇದನ್ನು ಅಮೇಜ್, ಎಸ್ ವೇರಿಯಂಟ್, 2013 ಡೀಸೆಲ್ ಮ್ಯಾನ್ಯುವಲ್ ಗಾಡಿನೇ. ಓಕೆ, ಇದನ್ನು ಒಳ್ಳೆ ಮೈಲೇಜ್ ಬರುತ್ತೆ, ಮೇಂಟೆನೆನ್ಸ್ ಎಲ್ಲ ಚೆನ್ನಾಗಿರುತ್ತೆ. ಓಕೆ, ಇದನ್ನು ಸೇಮ್ ಆಲ್ಮೋಸ್ಟ್ 4,25,000 ಕೋಟ್ ಮಾಡ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. ಒಳ್ಳೆ ಫ್ಯಾಬ್ರಿಕ್ಸ್ ಇಚ್ಚಿದೆ ವೆಹಿಕಲ್ಗೆ. ಸೊ ಡೀಸೆಲ್ ವೇರಿಯಂಟ್ ಹೋಂಡಾ ಅಮೇಜ್ ನೋಡ್ತಾರೆ, ಒಳ್ಳೆ ಡೀಲು. ಸೊ ಹಾಗೆ ನಮ್ಮ ಒಂದು ನಿಸಾನ್ ಮೈಕ್ರಾ ಬ್ಲಾಕ್ ಕಲರ್ ಇದೆ, ಇದ್ರ ಡೀಟೇಲ್ಸ್ ಸರ್. ನಿಸಾನ್ ಮೈಕ್ರಾ ಬಂದು 2010 ಮಾಡೆಲ್, ಸಿಂಗಲ್ ಓನರ್ ಪೆಟ್ರೋಲ್ ವೇರಿಯಂಟ್ ಗಾಡಿ ಇದು. ಓಕೆ, ಇದು ಬಂದು ಕಂಪ್ಲೀಟ್ ಶೋರೂಮ್ ಹಿಸ್ಟ್ರಿ ಸಮೇತ ಇದೆ. ಎಸಿ ಪವರ್ ಸ್ಟೀರಿಂಗ್, 4 ಪವರ್ ವಿಂಡೋ ಎಲ್ಲ ಬರುತ್ತೆ ಕಂಪ್ಲೀಟ್. ಇದನ್ನ 3 ಲಕ್ಷ ಕೋಟಿಂಗ್ ಮಾಡ್ತಾ ಇರೋದು, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. 3 ಲಕ್ಷದಲ್ಲಿ ನಿಮಗೆ ಸ್ವಲ್ಪ ಹೆಚ್ಚು ಕಮ್ಮಿ ಕೂಡ ಮಾಡ್ಕೊಡ್ತಾರೆ, ಬ್ಲಾಕ್ ಕಲರ್ ಒಂದು ನಿಸಾನ್ ಮೈಕ್ರಾ ಪೆಟ್ರೋಲ್ ವೇರಿಯಂಟ್. ಓಕೆ ಸರ್. ಮುಂದೊಂದು ಚವರ್ಲೈಟ್ ಆವಿಯೋ ಇದೆ, ಇದ್ರ ಡೀಟೇಲ್ಸ್ ಸರ್. ಚವರ್ಲೈಟ್ ಆವಿಯೋ ಬಂದು ಇದು ಚವರ್ಲೈಟ್ ಸೇಲ್, ಇದು ಚವರ್ಲೈಟ್ ಆವಿಯೋ ಅಲ್ಲ, ಸೇಲ್ ಇದು. 13 ಮಾಡೆಲ್ ಗಾಡಿ, ಸಿಂಗಲ್ ಓನರ್ ಪೆಟ್ರೋಲ್ ಗಾಡಿ ಇದು. ಇದು ಬಂದು LS ವೇರಿಯಂಟ್ ಗಾಡಿ. ಇದರಲ್ಲಿ ಆಪ್ಷನ್ ವೈಸ್ ಬಂದ್ರೆ ನಿಮ್ಗೆ AC, ಪವರ್ ಸ್ಟೀರಿಂಗ್, ಪವರ್ ವಿಂಡೋಸ್ ಬರುತ್ತೆ 4, ಅಂಡ್ ಲೆದರ್ ಸೀಟ್ ಬರುತ್ತೆ, ಅಂಡ್ ಟಚ್ ಸ್ಕ್ರೀನ್ ಸಿಸ್ಟಮ್, ಆಫ್ಟರ್ ಮ್ಯಾಗ್ ವೀಲ್ ಹಾಕಿದ್ದಾರೆ. ಟೈರ್ ಕಂಡೀಷನ್ ಬಂದು 50% ಟೈರ್ಸ್ ಇದೆ. ಗಾಡಿಲಿ ಒಂದ್ ಸ್ಕ್ರಾಚಸ್ ಇಲ್ಲ ಗಾಡಿಲಿ, ನೀವು ನೋಡಬಹುದು. ವಿತ್ ABS ಗಾಡಿ ಬರುತ್ತೆ ಇದರಲ್ಲಿ. ಸೊ ಪ್ರೈಸ್ ಕೋಟಿಂಗ್, ABS ಗಾಡಿ 325 ಕೋಟಿಂಗ್ ಕೊಡ್ತಾ ಇರೋದು, ಸ್ವಲ್ಪ ಹೆಚ್ಚು ಕಮ್ಮಿ ನಿಮ್ಗೋಸ್ಕರ ಕೊಡ್ತೀವಿ. ಓಕೆ, 3,25,000 ಹೆಚ್ಚು ಕಮ್ಮಿ ಕೂಡ ಮಾಡ್ಕೊಡ್ತಾರೆ. ಸೊ ಹಾಗೆ ನಮ್ಮ ಮುಂದೆ ಒಂದು ರೆನಾಲ್ಟ್ ಡಸ್ಟರ್ ಸಿಲ್ವರ್ ಕಲರ್ ಇದೆ, ಇದು ಡೀಟೇಲ್ಸ್. ಇದು ಬಂದು 2013 ಮಾಡೆಲ್, 110 PS RX-Z ಡೀಸೆಲ್ ಗಾಡಿ ಇದು. ಓಕೆ, ಇದು ಬಂದು DL ಗಾಡಿ ಇದು. ವಿತ್ NOC ಕಂಡೀಷನ್ ಅಲ್ಲಿ ಬೇಕು ಅಂತ ಅಂದ್ರೆ 4,15,000 ಬರೀ 110 PS RX-Z ಟಾಪ್ ಎಂಡ್ ವೇರಿಯಂಟ್ ಗಾಡಿ ಕೊಡ್ತಾ ಇದೀನಿ. ಓಕೆ, ಸೊ ನಮ್ಮ ಇಂಟೀರಿಯರ್ಸ್ ನಿಮ್ಗೆ AC ಪವರ್ ಸ್ಟೀರಿಂಗ್, ಪವರ್ ವಿಂಡೋಸ್ ವಿತ್ ಡ್ಯುಯಲ್ ಏರ್ ಬ್ಯಾಗ್, ABS ಮತ್ತೆ ವಿತ್ ಲೆದರ್ ಸೀಟ್ಸ್ ಇರೋ ವೆಹಿಕಲ್. ಸೊ ಡೀಸೆಲ್ ಪೆಟ್ರೋಲ್ ಸರ್? ಇದು ಡೀಸೆಲ್, ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್, ಡೀಸೆಲ್ 110 PS RX-Z 2013 ಗಾಡಿ. ಓಕೆ, ಸೊ ಪ್ರೈಸ್ ಕೋಟಿಂಗ್ ಸರ್? ಇದು ವಿತ್ NOC ಕಂಡೀಷನ್ ಅಲ್ಲಿ ನಿಮ್ಗೆ 4,15,000 ಡಸ್ಟರ್ 2013 6 ಲಕ್ಷ ಇದೆ ಮಾರ್ಕೆಟ್, ಚೆಕ್ ಮಾಡಿ ತಗೊಂಡೋಗ್ಲಿ. ಓಕೆ ಸರ್. ಸೊ ಹಾಗೆ ಮುಂದೆ ಒಂದು XUV500 ಇದೆ, ಇದ್ರ ಡೀಟೇಲ್ಸ್ ಸರ್? ಇದು ಬಂದು 2013 ಮಾಡೆಲ್, ಸೆಕೆಂಡ್ ಓನರ್, 1,27,000 ಹೊಡಿದೆ. ಇದು DL ರಿಜಿಸ್ಟ್ರೇಷನ್ ಗಾಡಿನೇ. ಓಕೆ, ಇದನ್ನು ಬಂದು ನಿಮ್ಗೆ 4.3 ಲಕ್ಷ ಹೇಳ್ತಾ ಇದೀನಿ ವಿತ್ NOC ಕಂಡೀಷನ್ ಅಲ್ಲಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. ಸೊ ವಿತ್ ಕೆ ಆದ್ರೆ ಎಷ್ಟಾಗ್ಬೋದು ಸರ್? ಇದು 6.5 ಲಕ್ಷ ಆಗುತ್ತೆ. ಓಕೆ, ವಿತ್ ಕೆ ಆದ್ರೆ ನಿಮ್ಗೆ 6.5 ಲಕ್ಷ ಆಗುತ್ತೆ ನಿಮ್ಗೆ. ಸೊ ಒಳ್ಳೆ ಲೆದರ್ ಸೀಟ್ಸ್ ಇದೆ, 8 ಏರ್ ಬ್ಯಾಗ್ಸ್ ಎಲ್ಲ ಬರುತ್ತೆ ವೆಹಿಕಲ್ಗೆ. ಸೊ ಆಲ್ಮೋಸ್ಟ್ ಲೈಕ್ ಒಂದು ಡೀಸೆಲ್ ವೇರಿಯಂಟ್ ಅಲ್ಲ ಸರ್? ಇದು ಡೀಸೆಲ್, ಹೌದು. ಓಕೆ ಸರ್, W8 ಟಾಪ್ ಎಂಡ್ ವೇರಿಯಂಟ್ ಬರುತ್ತೆ ನಿಮ್ಗೆ. ಇದರಲ್ಲಿ ನಿಮ್ಗೆ ABS, ಏರ್ ಬ್ಯಾಗ್, AC, ಪವರ್ ಸ್ಟೀರಿಂಗ್, ಪವರ್ ವಿಂಡೋ, ಬ್ಯಾಕ್ AC, ಮ್ಯಾಗ್ ವೀಲ್, ಇನ್ಬಿಲ್ಟ್ ನ್ಯಾವಿಗೇಷನ್ ಸಿಸ್ಟಮ್ ಎಲ್ಲ ಬರುತ್ತೆ. XUV ನೋಡೋರಿಗೆ 4 ಗಾಡಿ ಇದಾವೆ. ಓಕೆ ನೋಡಿ, 4 XUV ಇದೆ. ಸೊ ಹಾಗೆ ಮುಂದೆ ಇನ್ನೊಂದು ಗ್ರೇ ಕಲರ್ ಒಂದು XUV500 ಇದೆ, ಇದು ಡೀಟೇಲ್ಸ್. 2013 ಮಾಡೆಲ್, ಸಿಂಗಲ್ ಓನರ್ ಗಾಡಿ, W8, ಬರೀ 90,000 ಹೊಡಿದೆ. ಇದು ಬಂದು ನಿಮ್ಗೆ ವಿತ್ ಡಾಕ್ಯುಮೆಂಟೇಶನ್, ನಂಬರ್ ಎಲ್ಲ ಸಮೇತ 7,25,000 ಹೇಳ್ತಾ ಇದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. ಸೊ ವಿತ್ ಕೆನಾ ಅಥವಾ ಏನ್ ಸರ್? ಇದು ವಿತ್ ಕರ್ನಾಟಕ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಎಲ್ಲ. ಓಕೆ ಓಕೆ. ಸೊ ನಿಮ್ಗೆ ಬ್ಯಾಕ್ ಸೈಡ್ ನಿಮ್ಗೆ ಡಿಫವರ್ ಮತ್ತೆ ಬ್ಯಾಕ್ ಸೈಡ್ ವೈಪರ್ ಕೂಡ ಅವೈಲೇಬಲ್ ಇದಾವೆ. ಇಲ್ಲಿ ಟೈರ್ಸ್ ಆಲ್ಮೋಸ್ಟ್ ನಿಮಗೆ 60-70% ಟೈರ್ಸ್ ಕೂಡ ಅವೈಲೇಬಲ್ ಇದಾವೆ ಕೆಲವು. ಸೊ ಗ್ರೇ ಬಿಡ ಅಂದ್ರೆ ನಿಮ್ಗೆ ಸಿಲ್ವರ್ ಕಲರ್ ಒಂದು XUV500 ಇದೆ, ಇದು ಡೀಟೇಲ್ಸ್ ಸರ್? ಇದು ಬಂದು 2012 ಮಾಡೆಲ್, ಸಿಂಗಲ್ ಓನರ್ ಗಾಡಿ. ಇದು ಬಂದು 80,000 ಹೊಡಿದೆ ಬರೀ. W6 ವೇರಿಯಂಟ್ ಗಾಡಿ ಇದು. ಓಕೆ, ನಿಮ್ಗೆ ಇದು ಪ್ರೈಸ್ ಬಂದು ನಿಮ್ಗೆ 6,95,000 ಮಾಡ್ಕೊಡ್ತೀನಿ ಸರ್. ಓಕೆ ಓಕೆ ನೋಡಿ, 6,95,000 ನಿಮ್ಗೆ ಒಂದು ಸಿಲ್ವರ್ ಕಲರ್ ಇದೆ. ಸೊ ಸಿಲ್ವರ್ ಬೇಡ ಅಂದ್ರೆ ನಿಮ್ಗೆ ಒಂದು ಬ್ಲಾಕ್ ಕಲರ್ ಒಂದು XUV500 ಇದೆ, ಇದು ಡೀಟೇಲ್ಸ್ ಇದೆ ಸರ್? ಇದು ಬಂದು 2011 ಮಾಡೆಲ್ W8, ಇದು 80,000 ಹೊಡಿದೆ, ಟಾಪ್ ಎಂಡ್ ವೇರಿಯಂಟ್ ಗಾಡಿ ಕಂಪ್ಲೀಟ್. ಇದು ಬಂದು 685 ಹೇಳ್ತಾ ಇದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. 685 ಅಲ್ಲಿ ನಿಮ್ಗೆ ಹೆಚ್ಚು ಕಮ್ಮಿ ಕೂಡ ಮಾಡ್ಕೊಡ್ತಾರೆ. ಸೊ ಇಂಟೀರಿಯರ್ ಫೀಚರ್ಸ್, AC ಪವರ್ ಸ್ಟೀರಿಂಗ್, ಪವರ್ ವಿಂಡೋಸ್ ಎಲ್ಲ ಅವೈಲೇಬಲ್ ಇದೆ ವೆಹಿಕಲ್ಗೆ. ಒಳ್ಳೆ ಲೆದರ್ ಸೀಟ್ಸ್ ಕೂಡ ಅವೈಲೇಬಲ್ ಇದೆ, ಎಲ್ಲೂ ವೇರಿಯಂಟ್ ಕೂಡ ಆಗಿಲ್ಲ ಅಷ್ಟೊಂದು. ಸೊ ಆಲ್ಮೋಸ್ಟ್ ಲೈಕ್ ಬಂದ್ರೆ ಒಂದು ಒಳ್ಳೆ ಪ್ರೈಸ್ ಅಲ್ಲಿ ತಗೊಂಡೋಗಿ ವೆಹಿಕಲ್ನ. ಓಕೆ ಸರ್.